वेलकम टू स्मार्ट सिलेबस विद्यार्थी तिंगला ತಿಳಿದಿರುವಂತೆ ನಾವು ನಿಮ್ಮ ಎಸ್ಎಸ್ಎಲ್ಸಿ ಫೈನಲ್ ಎಕ್ಸಾಮ್ ಪ್ರಿಪರೇಷನ್ ಗಾಗಿ ಕ್ರ್ಯಾಶ್ ಕೋರ್ಸ್ ಸೀರೀಸ್ ಅನ್ನು ತಿಳ್ಕೊಳ್ತಾ ಇದ್ದೀವಿ. ಸೊ ಈ ಕ್ರ್ಯಾಶ್ ಕೋರ್ಸ್ ಸೀರೀಸ್ ನಲ್ಲಿ ವಿದ್ಯಾರ್ಥಿಗಳು ಕೇವಲ ನಾವು ನಿಮ್ಮ ಎಕ್ಸಾಮ್ ನಲ್ಲಿ ಬರುವಂತ ನಿಮ್ಮ ಫೈನಲ್ ಎಕ್ಸಾಮ್ ನಲ್ಲಿ ಬರುವಂತ 100% ಕ್ವೆಶನ್ಸ್ ಅನ್ನು ಮಾತ್ರ ಈ ವಿಡಿಯೋ ಸೀರೀಸ್ ನಲ್ಲಿ ತಿಳ್ಕೊಳ್ತೀವಿ. ಸೊ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು 100% ಕ್ವೆಶನ್ಸ್ ಅನ್ನು ನಾವು ತಿಳ್ಕೊಂಡಿದ್ದೀವಿ. ಸೊ ಬನ್ನಿ ಇವತ್ತು ಮತ್ತೊಂದು 100% ಕ್ವೆಶನ್ ಅನ್ನು ತಿಳ್ಕೊಳ್ಳೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗೂ ಸಹ ವಿಡಿಯೋವನ್ನು ಶೇರ್ ಮಾಡಿ. ಹಿಂದಿನ 100% ಕ್ವೆಶನ್ಸ್ ವಿಡಿಯೋವನ್ನು ನೋಡಿಲ್ಲ ಅಂತಾದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಆ ವಿಡಿಯೋವನ್ನು ನೀವು ನೋಡಬಹುದು. ಅಲ್ಲಿ ಟ್ರಿಗ್ನೋಮೆಟ್ರಿ ಸಂಬಂಧಪಟ್ಟಂತ ವಿಡಿಯೋಗಳು ಇವೆ, ನಿಮಗೆ ಬೇಕಾದಂತಹ ರೇಡಿಯೋ ಲೆಸನ್ ಗಳು ನಿಮ್ಗಳ ಸಹ ಕೆಳಗೆ ಇವೆ, ಅವನ್ನು ನೋಡಿ ನೀವು ತಿಳ್ಕೊಬಹುದು. ಬನ್ನಿ ಇವತ್ತು ಮತ್ತೊಂದು 100% ಕ್ವೆಶನ್ ಅನ್ನು ತಿಳ್ಕೊಳ್ಳೋಣ. ಸೊ ವಿದ್ಯಾರ್ಥಿಗಳು ನಿಮ್ಗೆಲ್ಲ ತಿಳಿದಿರುವಂತೆ ನಾವು ನಿಮ್ಮ ಬಹುಪದೋಕ್ತಿಗಳು ಅನ್ನುವಂತ ಒಂದು ಘಟಕದಿಂದ, ಗಣಿತದ ಒಂದು ಘಟಕದಿಂದ 100% ಕ್ವೆಶನ್ಸ್ ಅನ್ನು ನಾವಿಲ್ಲಿ ತಿಳ್ಕೊಳ್ತಾ ಇದ್ದೀವಿ, ಹೌದಲ್ಲ? ಸೊ ಇವತ್ತು ಈ ಬಹುಪದೋಕ್ತಿಗೆ ಸಂಬಂಧಪಟ್ಟಂತೆ ಮತ್ತೊಂದು 100% ಕ್ವೆಶನ್ ನಾವು ಇವತ್ತು ಇಲ್ಲಿ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಸಹ ನಾವು ಈ ಶೂನ್ಯತೆಗಳನ್ನು ಬಳಸಿ ಯಾವ ರೀತಿ ಒಂದು ವರ್ಗ ಸಮೀಕರಣ ರಚಿಸಬೇಕು ಅನ್ನುವಂತ ಇಂಪಾರ್ಟೆಂಟ್ ಕ್ವೆಶನ್ ತಿಳ್ಕೊಂಡಿದ್ದೀವಿ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಆ ವಿಡಿಯೋನ ಚೆಕ್ ಮಾಡಬಹುದು. ತಮ್ಮದೇ ವಿಡಿಯೋನ ಲೈಕ್ ಮಾಡಿ, ಅಲ್ಲದೆ ನಿಮ್ಮ ಫ್ರೆಂಡ್ಸ್ಗೆ ಸಹ ಈ ವಿಡಿಯೋ ಲಿಂಕ್ ಅನ್ನ ಶೇರ್ ಮಾಡಿ. ಓಕೆ, ಮತ್ತೊಂದು 100% ಕ್ವಶನ್ ಇಲ್ಲಿದೆ ನೋಡಿ ವಿದ್ಯಾರ್ಥಿಗಳು. ಬಹುಪದೋಕ್ತಿಗಳಲ್ಲಿ ಮತ್ತೊಂದು 100% ಕ್ವಶನ್ ಈ ರೀತಿ ಇರುವಂತಹ ಕ್ವಶನ್, ಇದು ಸಮೀಕರಣ ನೀಡ್ತಾರೆ ವಿದ್ಯಾರ್ಥಿ. ಉದಾಹರಣೆಗೆ ಇಲ್ಲಿ ನೋಡಿ, ಈ ರೀತಿ ಒಂದು ಸಮೀಕರಣ x^4 + x^3 - 11x^2 - 9x + 18. ಸೊ ಈ ರೀತಿ ಒಂದು ಬಹುಪದೋಕ್ತಿಯನ್ನು ನೀಡ್ತಾರೆ. ಈ ಬಹುಪದೋಕ್ತಿ ಉದಾಹರಣೆಯಲ್ಲಿ ಇದರ ಘಾತಾಂಕವನ್ನು ನೀವು ನೋಡಿದರೆ ಇದರ ಘಾತಾಂಕವು 4. ಇದರ ಅರ್ಥ ಇದಕ್ಕೆ 4 ಶೂನ್ಯತೆಗಳು ಇರುವಂತ ಚಾನ್ಸಸ್ ಇವೆ. ಅದರಲ್ಲಿ ನಿಮಗೆ 2 ಶೂನ್ಯತೆಗಳನ್ನು ನೀವು ನೀಡಲಾಗಿದೆ, ಒಂದು 3 ಮತ್ತೊಂದು -3. 4 ಶೂನ್ಯತೆಗಳಲ್ಲಿ 2 ಶೂನ್ಯತೆಗಳನ್ನು ನೀಡಲಾಗಿದೆ, ಇದರ ಅರ್ಥ ಇನ್ನೂ 2 ಶೂನ್ಯತೆಗಳನ್ನು ನೀಡಿಲ್ಲ. ಇದೇ ಒಂದು ಪ್ರಶ್ನೆ ಇದ್ದಂತೆ ಆ ಬಹುಪದೋಕ್ತಿ ಉಳಿದ 2 ಶೂನ್ಯತೆಗಳನ್ನು ಕಂಡುಹಿಡಿಯುವಂತ ಒಂದು ಕ್ವಶನ್. ಇದು ಸಹ ಒಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ ನೀವು 2 ಐಡಿಯಾಗಳನ್ನು ಒಂದೇ ಬಾರಿ ನೀವು ಕ್ಲಿಯರ್ ಮಾಡ್ಕೊತೀರ. ಒಂದು ಐಡಿಯಾ ಅಂತಂದ್ರೆ ಈ ಒಂದು ಬಹುಪದೋಕ್ತಿಯನ್ನು ಯಾವ ರೀತಿ ಭಾಗಾಕಾರ ಮಾಡಬೇಕು ಅನ್ನುವಂಥದ್ದು. ಎರಡನೇದು ಇದು ಬಹುಪದೋಕ್ತಿ 2 ಉಳಿದಂತ ಶೂನ್ಯತೆಗಳನ್ನು ಯಾವ ರೀತಿ ಕಂಡುಹಿಡಿಯಬೇಕು. ಸೊ ನಾ ಈ ವಿಡಿಯೋದಲ್ಲಿ 2 ಕಾನ್ಸೆಪ್ಟ್ ಗಳನ್ನ ಒಂದೇ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ. ಸೊ ಕಾನ್ಸಂಟ್ರೇಟ್ ಆಗಿ ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ಗೆ ಸಹ ವಿಡಿಯೋನ ಶೇರ್ ಮಾಡಿ. ಸೊ ವಿದ್ಯಾರ್ಥಿಗಳು ನಾವಿಲ್ಲಿ ತೆಗೆದುಕೊಳ್ಳುವಂತ ಈ ಒಂದು ಉದಾಹರಣೆ ಇದು ಇದು ನಿಮ್ಮ ಬೋರ್ಡ್ನಿಂದ ನಿಮಗೆ ಕೊಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ 26ನೇ ಒಂದು ಪ್ರಶ್ನೆ, C26 ಕ್ವಶನ್. ಈಗ ನಾವು ಬಿಡಿಸ್ಕೊಳ್ಳೋಣ, ಇದೇ ರೀತಿ ಇನ್ನೊಂದು ಎಕ್ಸಾಂಪಲ್ ಬಿಡಿಸ್ಕೊಂಡು ನಾವು ಐಡಿಯಾನ ಕ್ಲಿಯರ್ ಮಾಡ್ಕೊಳ್ಳೋಣ. ಬನ್ನಿ ಸಿ ವಿದ್ಯಾರ್ಥಿಗಳೇ, ನಿಮಗೆ SLC ಬೋರ್ಡ್ ನಿಂದ ಕೊಟ್ಟಂತ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ 26ನೇ ಕ್ವಶನ್, x^4 + x^3 - 11x^2 - 9x + 18. ಈ ಒಂದು ಬಹುಪದೋಕ್ತಿ 2 ಶೂನ್ಯತೆಗಳು, ಒಂದು 3 ಮತ್ತೊಂದು -3 ಆಗಿದೆ. ಈ ಬಹುಪದೋಕ್ತಿಯ ಉಳಿದ 2 ಶೂನ್ಯತೆಗಳನ್ನು ನೀವೀಗ ಕಂಡುಕೋಬೇಕು. ಇದೆಲ್ಲ ಓಕೆ. ಮೊದಲಿಗೆ ಸೊಲ್ಯೂಷನ್. ಸೊಲ್ಯೂಷನ್ ಅಲ್ಲಿ ವಿದ್ಯಾರ್ಥಿಗಳ ದತ್ತ ಸಮೀಕರಣವನ್ನ ಅಂದ್ರೆ ಬಹುಪದೋಕ್ತಿಯನ್ನ ಬರ್ಕೊಳ್ಳಿ. ಏನಿದು P(x)=x^4 + x^3 - 11x^2 - 9x + 18. ಓಕೆ, ಈಗ ಕೊಟ್ಟಂತ 2 ಶೂನ್ಯತೆಗಳನ್ನು ಬರ್ಕೊಳ್ಳಿ. ಮೊದಲನೇ ಶೂನ್ಯತೆ 3 ಮತ್ತು ಎರಡನೇ ಶೂನ್ಯತೆ -3. ವಿದ್ಯಾರ್ಥಿಗಳ ಹಿಂದಿನ ಒಂದು ವಿಡಿಯೋಗಳಲ್ಲಿ ನಾವು ಈ ರೀತಿ ಶೂನ್ಯತೆಗಳನ್ನು ಕಂಡಿಡಿಯುವಂತ ಸಮಸ್ಯೆಗಳನ್ನ ಬಿಡಿಸಿದೀವಿ, ಹೌದಲ್ಲ? ಕೊನೆಗೆ ಉತ್ತರ ಬಂತು ಈ ರೀತಿ ಬಹುಪದೋಕ್ತಿಯನ್ನು ಬಿಡಿಸಿದಾಗ x^3 ಅಥವಾ x^-3 ಈ ರೀತಿ ಬಂತಲ್ಲ, ಆದ್ರಿಂದ ನಾವು ಇದನ್ನ ಅದೇ ರೀತಿ ತೆಗೆದುಕೊಳ್ಳೋಣ. ಆದ್ದರಿಂದ ಒಂದು ಶೂನ್ಯತೆ x^3 ಅಥವಾ ಮತ್ತೊಂದು ಶೂನ್ಯತೆ x^-3 ಈ ರೀತಿ ತೆಗೆದುಕೊಳ್ಳಿ. ಈಗ 3ನ್ನು ಈ ಬದಿಗೆ ತೆಗೆದುಕೊಂಡು ಬನ್ನಿ. ಸೊ ಎಕ್ಸ್ 3 ಈ ಬದಿಗೆ ಬಂದಾಗ ಅದರ ಚಿಹ್ನೆ ಚೇಂಜ್ ಆಗಬೇಕು. ಸೊ x - 3 = ಏನು ಉಳಿಲಿಲ್ಲಪ್ಪ ಅಂತಂದ್ರೆ
ಸೊನ್ನೆ. ಅದೇ ರೀತಿ ಎಕ್ಸ್ ಮೈನಸ್ ಮೂರು ಈ ಬದಿಗೆ ಬಂದಾಗ ಅದು ಪ್ಲಸ್ ಮೂರು ಆಗುವುದು, ಈಕ್ವಲ್ ಟು ಝೀರೋ. ಇನ್ನು ಇವೆರಡುಗಳ ಗುಣಲಬ್ಧ, ಗುಣಲಬ್ಧ ಈಕ್ವಲ್ ಟು ಮೊದಲನೆಯದು ಎಕ್ಸ್ ಮೈನಸ್ ಮೂರು, ಎರಡನೆಯದು ಎಕ್ಸ್ ಪ್ಲಸ್ ಮೂರು. ಏಕೆ ಗುಣಲಬ್ಧ ಮಾಡಬೇಕು ಅನ್ನುವಂಥ ಒಂದು ಡೌಟ್ ನಿಮಗೆ ಬಂದಿರ್ಬೋದು. ಯಾಕಂದ್ರೆ ನಾವು ಕೊಟ್ಟಂತ ಒಂದು ಬಹುಪದಕ್ಕೆ ಶೂನ್ಯತೆಯನ್ನು ಕಂಡಿರುವಾಗ ಇದೇ ರೀತಿ ಸ್ಟೆಪ್ಸ್ ನ ಬಳಸ್ತೀವಿ, ಹೌದಲ್ಲ? ಮೊದಲಿಗೆ ಇಂಟು ಬರುತ್ತದೆ, ನೆಕ್ಸ್ಟ್ ಈ ರೀತಿ ಝೀರೋ ತಗೋತೀವಿ, ಕೊನೆಗೆ ನಾವು ಈಕ್ವಲ್ ಟು ಈ ರೀತಿ ನಾವು ಆ ಶೂನ್ಯತೆಯನ್ನು ಬರಿತೀವಿ. ನಾವು ಅದರೀಗ ರಿವರ್ಸ್ ಸ್ಟೆಪ್ ಮಾಡ್ತಾ ಇದ್ದೀವಿ, ಹೌದಲ್ಲ? ಸೊ ಇದು ರಿವರ್ಸ್ ಸ್ಟೆಪ್. ಸೊ ಎಕ್ಸ್ ಮೈನಸ್ ತ್ರೀ ಇಂಟು ಎಕ್ಸ್ ಪ್ಲಸ್ ತ್ರೀ ಇವೆರಡನ್ನ ಗುಣಾಕಾರ ಮಾಡ್ಕೋದು. ನೀವು ನಾರ್ಮಲ್ ಆಗಿ ಗುಣಾಕಾರ ಮಾಡ್ಕೋಬಹುದು ಅಥವಾ ನೀವು ಇಲ್ಲಿ ಐಡೆಂಟಿಟೀಸ್ ನ ಬಳಸಬಹುದು. ಸೊ ಎ ಪ್ಲಸ್ ಬಿ, ಎ ಮೈನಸ್ ಬಿ, ಇದು ಯಾವುದೊಂದು ಐಡೆಂಟಿಟಿ? ಹೌದು, ಇದು ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅನ್ನುವಂಥದ್ದು. ಸೊ ಆ ಒಂದು ಐಡೆಂಟಿಟಿ ಬಳಸಿ ನೀವು ಇಲ್ಲಿ ಈ ಇದನ್ನು ಸುಲಭವಾಗಿ ಬರೆಯುತ್ತದೆ. ಎ ಸ್ಕ್ವೇರ್ ಅಂದರೆ ಮೊದಲನೇ ಪದದ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಎರಡನೇ ಪದದ ಸ್ಕ್ವೇರ್, ಸೊ ಅದು ಮೂರು ಸ್ಕ್ವೇರ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಅನ್ನ ಹಾಗೆ ಬರೀರಿ, ಮೈನಸ್ ಮೂರರ ಸ್ಕ್ವೇರ್ ಅಂದರೆ ಒಂಬತ್ತು. ನೋಡಿ, ಕೊಟ್ಟಂತ ಎರಡು ಶೂನ್ಯತೆಗಳಿಂದ ನಾವೊಂದು ಸಮೀಕರಣವನ್ನು ರಚಿಸಿಬಿಟ್ಟೆವು, ಅದು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು. ಈಗ ನೀವು ಮಾಡಬೇಕಾದ ಏನು ವಿದ್ಯಾರ್ಥಿಗಳೇ, ಈ ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತನ್ನ ಬಳಸಿಕೊಂಡು ಈ ಕೊಟ್ಟಂತಹ ಒಂದು ಬಹುಪದಕ್ಕೆ ನೀವು ಭಾಗಾಕಾರ ಮಾಡಬೇಕು. ಸೊ ಯಾವ ರೀತಿ ಭಾಗಾಕಾರ ಮಾಡಬೇಕು ಇಲ್ಲಿ ನೋಡಿ, ಕೊಟ್ಟಂತ ಒಂದು ಬಹುಪದಕ್ಕೆ ಎಕ್ಸ್ ದ ಘಾತ ನಾಲ್ಕು ಪ್ಲಸ್ ಎಕ್ಸ್ ಕ್ಯೂಬ್ ಮೈನಸ್ 11x² ಮೈನಸ್ 9x ಪ್ಲಸ್ 18. ಇದನ್ನ ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತರಿಂದ ಭಾಗಾಕಾರ ಮಾಡಬೇಕು. ಸೊ ಯಾವ ರೀತಿ ಭಾಗಾಕಾರ ಮಾಡಬೇಕು ಸ್ವಲ್ಪ ಗಮನವಿಟ್ಟು ನೋಡಿ. ಮೊದಲಿಗೆ ವಿದ್ಯಾರ್ಥಿಗಳ ಇಲ್ಲಿ ಮೊದಲನೇ ಪದ ಮತ್ತು ಇಲ್ಲಿಯ ಮೊದಲನೇ ಪದ ಇವೆರಡನ್ನೂ ಭಾಗಾಕಾರ ಮಾಡ್ಕೊಳ್ಳಿ. ಏನಪ್ಪ ಅದು ಎಕ್ಸ್ ದ ಘಾತ ನಾಲ್ಕು ಅಪಾನ್ ಎಕ್ಸ್ ಸ್ಕ್ವೇರ್. ಸೊ ನಾಲ್ಕು ಎಕ್ಸ್ ಗಳಲ್ಲಿ ಎರಡು ಎಕ್ಸ್ ಗಳನ್ನ ನಾವು ಭಾಗಾಕಾರ ಮಾಡಿದರೆ ಉಳಿಯುವಂತದ್ದು ಎರಡು. ಸೊ ಎಕ್ಸ್ ದ ಘಾತ ಎರಡು, ಈಗ ಇಲ್ಲಿ ಎಕ್ಸ್ ದ ಘಾತ ಎರಡು ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ಈ ಎರಡೂ ಪದಗಳನ್ನ ಈ ಎಕ್ಸ್ ಸ್ಕ್ವೇರ್ ಜೊತೆ ಗುಣಾಕಾರ ಮಾಡಿ ಇಲ್ಲಿ ಕೆಳಗೆ ಬರೆಯಬೇಕು. ಓಕೆ, ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್ ಸ್ಕ್ವೇರ್, ಎಕ್ಸ್ ದ ಘಾತ ನಾಲ್ಕು ಮೈನಸ್ ಇಂಟು ಪ್ಲಸ್ ಮೈನಸ್ 9x². ಸೊ ಇದು 9x² ಬರುವುದು ವಿದ್ಯಾರ್ಥಿಗಳು, ಆದ್ರೆ ಇಲ್ಲಿ ಎಕ್ಸ್ ಕ್ಯೂಬ್ ಇದೆ. ಸೊ ಈ ಸ್ಥಳವನ್ನ ಹಾಗೆ ಬಿಟ್ಬಿಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ 9x² 9x² ಎಕ್ಸ್ ಸ್ಕ್ವೇರ್ ನ ಕೆಳಗೆ ಎಕ್ಸ್ ಸ್ಕ್ವೇರ್ ಬರುವಂತೆ ನೀವು ಬರೆಯಬೇಕು. ಇದು ಒಂದು ಇಂಪಾರ್ಟೆಂಟ್, ನೀವೇನಾದ್ರೂ 9x² ಇಲ್ಲಿ ಬರೆದು ಬಿಟ್ರೆ ಡೆಫಿನೆಟ್ ಆಗಿ ನಿಮ್ಗೆ ಕನ್ಫ್ಯೂಷನ್ ಆಗಿ ನೀವು ಸಮಸ್ಯೆನ ಅಲ್ಲಿ ಸ್ಟಾಪ್ ಮಾಡಬಹುದು. ಸೊ ಆ ರೀತಿ ಮಾಡಬೇಡಿ, ಎಕ್ಸ್ ಸ್ಕ್ವೇರ್ ಕೆಳಗೆ ಎಕ್ಸ್ ಸ್ಕ್ವೇರ್ ಬರಬೇಕು, ಆ ರೀತಿ ಇದನ್ನ ಬರ್ಕೊಳ್ಳಿ. ನೆಕ್ಸ್ಟ್ ಚಿಹ್ನೆ ಚೇಂಜ್ ಮಾಡ್ಕೊಳ್ಳಿ, ಇಲ್ಲಿ ಪ್ಲಸ್ ಅದನ್ನ ಮೈನಸ್ ಮಾಡ್ಕೊಳ್ಳಿ, ಇಲ್ಲಿ ಪ್ಲಸ್ ಅದನ್ನು ಮೈನಸ್ ಮಾಡ್ಕೊಳ್ಳಿ, ಏನಿಲ್ಲಪ್ಪ ಅಂತಂದ್ರೆ ಇಲ್ಲಿ ಝೀರೋ ವಿದ್ಯಾರ್ಥಿಗಳು. ಸೊ ಇಲ್ಲಿ ಸಹ ಮೈನಸ್, ಇದನ್ನ ಪ್ಲಸ್ ಮಾಡ್ಕೊಳ್ಳಿ. ಸೊ ಚಿಹ್ನೆಗಳನ್ನ ವಿರುದ್ಧ ಬರ್ಕೋಬೇಕು, ಪ್ಲಸ್ ಅನ್ನ ಮೈನಸ್, ಪ್ಲಸ್ ಅನ್ನ ಮೈನಸ್, ಮೈನಸ್ ಅನ್ನ ಪ್ಲಸ್. ಓಕೆ, ಎಕ್ಸ್ ರೇಸ್ ಟು 4 ಮೈನಸ್ ಎಕ್ಸ್ ರೇಸ್ ಟು 4 ಎರಡು ಕ್ಯಾನ್ಸಲ್ ಆಗು. ಈಗ ಪ್ಲಸ್ ಸೊನ್ನೆ ಅಂತ ತಿಳ್ಕೊಳ್ಳಿ ಅಥವಾ ಮೈನಸ್ ಸೊನ್ನೆ ಅಂತ ತಿಳ್ಕೊಳ್ಳಿ, ಯಾಕಂದ್ರೆ ಇದಕ್ಕಂತೂ ಬೆಲೆ ಇಲ್ಲ. ಸೊ ಎಕ್ಸ್ ಕ್ಯೂಬ್ ಅದೇ ರೀತಿ ಕೆಳಗೆ ಬರುತ್ತೆ. ಇನ್ನು ನೆಕ್ಸ್ಟ್ ಮೈನಸ್ 11x² ಪ್ಲಸ್ 9x², ಈ ಎರಡು ಸಂಖ್ಯೆಗಳು ಬೇರೆ ಚಿಹ್ನೆ ಹೊಂದಿರುವುದರಿಂದ ನಮ್ಗಳನ್ನ ಮೈನಸ್ ಮಾಡಬೇಕು. ಸೊ 11ರಲ್ಲಿ 9 ಹೋದರೆ 2x² ದೊಡ್ಡ ಸಂಖ್ಯೆ 11, ಅದರ ಚಿಹ್ನೆ ಮೈನಸ್ ಈತಲ. ಸೊ ಮೈನಸ್ 9x ಅನ್ನ ಕೆಳಗೆ ತೆಗೆದುಕೊಳ್ಳಿ. ಈತಲ ಫಸ್ಟ್ ಸ್ಟೆಪ್ ಎಷ್ಟು ಈಸಿ ಅಂತ ಏನಾದ್ರು ತಿಳ್ಕೊಳ್ಳಿಲ್ಲಪ್ಪ ಅಂತ ಮತ್ತೊಂದ್ಸಲ ವಿಡಿಯೋನ ರಿವೈಂಡ್ ಮಾಡಿ ನೀವು ನೋಡ್ಕೋಬಹುದು. ಓಕೆ, ಈಗ ಮತ್ತೆ ಇದ್ದಾರೆ ಸೇಮ್ ಸ್ಟೆಪ್, ಮೊದಲನೇ ಪದ ಎಕ್ಸ್ ಕ್ಯೂಬ್, ಇಲ್ಲಿ ಮೊದಲನೇ ಪದ ಎಕ್ಸ್ ಸ್ಕ್ವೇರ್, ಭಾಗಾಕಾರ ಮಾಡ್ಕೊಳ್ಳಿ. ಎಕ್ಸ್ ಕ್ಯೂಬ್ ಅಪಾನ್ ಎಕ್ಸ್ ಸ್ಕ್ವೇರ್, ಸೊ ಮೂರರಲ್ಲಿ ಎರಡು ಮೈನಸ್ ಆಯಿತು, ಸೇಮ್ ಉಳಿತು ಕೇವಲ ಒಂದು ಎಕ್ಸ್. ಇದರ ಅರ್ಥ ಚಿಹ್ನೆ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು, ಇಲ್ಲಿ ಪ್ಲಸ್ ಚಿಹ್ನೆ, ಸೊ ಆದ್ದರಿಂದ ಪ್ಲಸ್ ಎಕ್ಸ್. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್, ಇದು ಎಕ್ಸ್ ಕ್ಯೂಬ್ ಮೈನಸ್ 9x² ಮತ್ತು 9x ಬರುವುದು, ಆದ್ರಲ್ಲಿ ಎಕ್ಸ್ ಸ್ಕ್ವೇರ್. ಸೊ ಇದನ್ನ ಹಾಗೆ ಬಿಟ್ಬಿಡಿ, ಝೀರೋ ಬರುದು. ಮೈನಸ್ ಇಂಟು ಪ್ಲಸ್ 9x² 9x. ಓಕೆ, ಮತ್ತೆ ಚಿಹ್ನೆ ಚೇಂಜ್ ಮಾಡಿಕೊಂಡು ವ್ಯವಕಲನ ಮಾಡಿ, ಪ್ಲಸ್ ಇರೋದನ್ನ ಮೈನಸ್ ಬರೀರಿ, ಪ್ಲಸ್ ಇರೋದನ್ನ ಮೈನಸ್ ಬರೀರಿ, ಮೈನಸ್ ಇರೋದನ್ನ
प्लस वाली। नेक्स्ट एक्स क्यूब माइनस एक्स क्यूब कैंसल इधर तो जीरो, सो ई माइनस ट्वेल्व एक्स स्क्वेर हाँ ये बड़ी बढ़ती। नेक्स्ट माइनस नाइन एक्स प्लस नाइन एक्स एरू सेम संख्या आदर विरुद्ध चिन्ह वंदु माइनस वंदु प्लस अंदागा वेरू कैंसल सो इधर जीरो। नेक्स्ट कोने पद प्लस हदिनेंटु इतने इजी आगे कोने वंदु भागाकार क्रिया ಮತ್ತೆ ಈ ಮೊದಲನೇ ಒಂದು ಪದ ಈ ಮೊದಲನೇ ಒಂದು ಪದನ ಭಾಗಾಕಾರ ಮಾಡ್ಕೊಳ್ಳಿ ಏನಿದು ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಅಪಾನ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಉಳಿದಿರುವುದು ಮೈನಸ್ ಎರಡು ಸೊ ಇಲ್ಲಿ ನಾವು ಮೈನಸ್ ಎರಡನ್ನು ತೆಗೆದುಕೋಬೇಕು ಓಕೆ ಮತ್ತೆ ಗುಣಾಕಾರ ಮಾಡ್ಕೊಳ್ಳಿ ಪ್ಲಸ್ ಇಂಟು ಮೈನಸ್ ಮೈನಸ್ ಎಕ್ಸ್ ಸ್ಕ್ವೇರ್ ಇಂಟು ಟೂ ಟೂ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂಬತ್ತು ಇಂಟು ಎರಡು ಸೊ ಇದಂತೂ ಸೊನ್ನೆ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂಬತ್ತು ಇಂಟು ಎರಡು ಹದಿನೆಂಟು ಓಕೆ ಚಿಹ್ನೆ ಚೇಂಜ್ ಮಾಡ್ಕೊಳ್ಳಿ ಮೈನಸ್ ಇರೋದನ್ನು ಪ್ಲಸ್ ಮೈನಸ್ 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 ಎರಡು ಪ್ಲಸ್ ಎರಡು ಕ್ಯಾನ್ಸಲ್ ಝೀರೋ ಪ್ಲಸ್ ಹದಿನೆಂಟು ಮೈನಸ್ ಹದಿನೆಂಟು ಇದು ಸಹ ಕ್ಯಾನ್ಸಲ್ ಸೊ ಝೀರೋ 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 ನಿಮಗೆ ಕೊನೆಗೆ ಝೀರೋ ಅನ್ನೋಂಥ ಉತ್ತರನೇ ಬರಬೇಕು ಅಂತ ಹೇಳಿ ನೀವೇನಾದರೂ ಇಲ್ಲಿ ಯಾವುದೇ ಒಂದು ಪದ ಪಡ್ಕೊಂಡ್ ಬಿಟ್ರೆ ತಿಳ್ಕೊಂಡ್ಬಿಡಿ ಎಲ್ಲಿ ನೀವು ಮಿಸ್ಟೇಕ್ ಮಾಡಿದೀರಾ ಅಂತ ಸೊ ಮತ್ತೊಂದ್ಸಲ ರಿವರ್ಸ್ ನೋಡಿಕೊಂಡು ನೀವು ಅದನ್ನ ಸರಿಪಡಿಸ್ಕೋಬಹುದು ಇತ್ತಲ್ಲ ಸೊ ನಮ್ಗೀಗ ಮತ್ತೊಂದು ಒಂದು ಬಹುಪದಕ್ಕೆ ದೊರೆಯಿತು ಇಲ್ಲಿ ನೋಡು ಸೊ ಇದರಲ್ಲಿಯೇ ಈ ಎರಡು ಶೂನ್ಯತೆಗಳು ಅಡಗಿಕೊಂಡಿದ್ದಂತೆ ಅದನ್ನೀಗ ನಾವು ಕಂಡುಕೋಬೇಕು ಯಾವ ರೀತಿ ನೋಡೋಣ ಓಕೆ ಇನ್ನು ಕೊನೆ ಸ್ಟೆಪ್ ಸೊ ಇದನ್ನ ನೆನಪಿಟ್ಕೊಳ್ಳಿ ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಮೈನಸ್ ಟು ಇಲ್ಲಿ ನೋಡಿ ಮುಂದಿನ ಸ್ಟೆಪ್ ವಿದ್ಯಾರ್ಥಿ ಈಗ ಭಾಗಾಕಾರ ನಂತರ ನಾವು ಮೊದಲಿಗೆ ಸಮೀಕರಣ ಬರ್ಕೊಳ್ಳೋಣ ಏನದು ಎಕ್ಸ್ ಘಾತ ನಾಲ್ಕು ಪ್ಲಸ್ ಎಕ್ಸ್ ಕ್ಯೂಬ್ ಮೈನಸ್ ಹನ್ನೊಂದು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಮೈನಸ್ ಹದಿನೆಂಟು ಈಕ್ವಲ್ ಟು ಓಕೆ ಮೊದಲಿಗೆ ನಾವು ಎರಡು ಅಪವರ್ತನಗಳಿಗಾಗಲೇ ಕಂಡುಹಿಡ್ಕೊಂಡಿದ್ದೀವಿ ಒಂದು ಮೂರು ಮತ್ತೊಂದು ಮೈನಸ್ ಮೂರು ಅವುಗಳ ಶೂನ್ಯ ಸೊ ಅದನ್ನು ನಾವು ಎಕ್ಸ್ ಪ್ಲಸ್ ಮೂರು ಮತ್ತೊಂದು ಎಕ್ಸ್ ಮೈನಸ್ ಮೂರು ಅಂತ ಬರ್ಕೊಳ್ಳೋಣ ಭಾಗಾಕಾರದ ನಂತರ ಮತ್ತೊಂದು ಸಮೀಕರಣ ದೊರೆಯಿತು ಅದನ್ನ ಬರ್ಕೊಳ್ಳಿ ಏನದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಮೈನಸ್ ಟು ಈಕ್ವಲ್ ಟು ಈ ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಮೂರನ್ನ ಹಾಗೆ ಬರ್ಬಿಡಿ ಇನ್ನು ಈ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಮೈನಸ್ ಟು ಇದನ್ನ ಅಪವರ್ತನ ಕ್ರಿಯೆಯಿಂದ ನೀವು ಇದನ್ನ ಬಿಡಿಸ್ಬೇಕು ನಿಮಗೆಲ್ಲ ನೆನಪಿರಬೇಕು ಹಿಂದಿನ ವಿಡಿಯೋದಲ್ಲಿ ನಾವು ಇದೇ ರೀತಿ ಶೂನ್ಯತೆಯನ್ನು ಕಂಡುಕೊಂಡಿದ್ವಿ ಹೌದಲ್ಲ ಸೊ ಆ ಶೂನ್ಯತೆಯ ಪ್ರಕಾರ ಇದನ್ನ ಕಂಡುಕೋಬೇಕು ಅಂದರೆ ಕೊನೆಯಲ್ಲಿ ಮೈನಸ್ ಎರಡು ಅಂದರೆ ಗುಣಾಕಾರ ಮಾಡಿದರೆ ಮೈನಸ್ ಎರಡು ಬರಬೇಕು ಮಧ್ಯದಲ್ಲಿರುವಂತಹ ಗುಣಕ ಅಂದರೆ ಒಂದು ಸೊ ಆ ಸಹಗುಣಕ್ಕೂ ಒಂದು ಬರಬೇಕು ಸೊ ಯಾವ ಮಗ್ಗೆಯಲ್ಲಿ ಎರಡು ಇದೆ ಡೆಫಿನೆಟ್ ಆಗಿ ಎರಡು ಬರುವುದು ಎರಡರ ಮಗ್ಗೆಯಲ್ಲಿ ಟೂ ಇಂಟು ಒನ್ ಟೂ ಇಲ್ಲಿ ಟೂ ಒನ್ ಇವೆರಡನ್ನ ಸೇರಿಸಿದರೆ ನಮಗೆ ಮೂರು ಬರುವುದು ಅದಕ್ಕಾಗಿ ನಾವು ಎರಡನ್ನು ಮೈನಸ್ ಮಾಡ್ಕೋಬೇಕು ಮೈನಸ್ ಮಾಡ್ಕೋಬೇಕಾದ್ರೆ ಎರಡಕ್ಕೆ ಅಥವಾ ಒಂದಕ್ಕೆ ಯಾವುದಾದ್ರೂ ಒಂದಕ್ಕೆ ಮೈನಸ್ ಚಿಹ್ನೆಯನ್ನ ಹಾಕಲೇಬೇಕು ಆ ಚಿಹ್ನೆಯನ್ನ ಈ ಮೈನಸ್ ಒಂದಕ್ಕೆ ಬರೆಯೋಣ ವಿದ್ಯಾರ್ಥಿ ಓಕೆ ನೋಡಿ ಟೂ ಇಂಟು ಒನ್ ಟೂ ಪ್ಲಸ್ ಇಂಟು ಮೈನಸ್ ಮೈನಸ್ ಸೊ ಇದು ಮೈನಸ್ ಎರಡು ಇದಂತೂ ಸರಿ ಆಯ್ತು ಇಲ್ಲಿ ಮೈನಸ್ ಬರೆದಾಗ ಎರಡು ಮೈನಸ್ ಒಂದು ಒಂದು ನೀವೇನಾದರೂ ಮೈನಸ್ ಚಿಹ್ನೆ ಎರಡಕ್ಕೆ ಬರೆದರೆ ಈ ಮೈನಸ್ ಎರಡು ಹಾಗೂ ಪ್ಲಸ್ ಒಂದು ಡೆಫಿನೆಟ್ ಆಗಿ ಉತ್ತರ ಮೈನಸ್ ಒಂದು ಬರುವುದು ಆವಾಗ ಉತ್ತರ ಅದಕ್ಕಾಗಿ ಎರಡು ಮತ್ತು ಮೈನಸ್ ಒಂದು ಓಕೆ ಈಗ ಎಕ್ಸ್ ಸ್ಕ್ವೇರ್ ಅನ್ನ ಹಾಗೆ ಬರ್ಕೋ ಈ ಎಕ್ಸ್ ಅನ್ನ ಈ ರೀತಿ ಒಡೆದುಕೊಂಡು ಬರೀಬೇಕು ಪ್ಲಸ್ ಎರಡು ಎಕ್ಸ್ ಮೈನಸ್ ಒಂದು ಎಕ್ಸ್ ಈ ಮೈನಸ್ ಎರಡನ್ನ ಬರೀರಿ ಈಕ್ವಲ್ ಟು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಮೂರು ಆಸ್ ಇಟ್ ಈಸ್ ನೆಕ್ಸ್ಟ್ ಇಲ್ಲಿ ಎರಡು ಪದಗಳಲ್ಲಿ ಏನ್ ಕಾಮನ್ ಇದೆ ಅದನ್ನು ಹೊರಗೆ ತೆಗೆದುಕೊಳ್ಳಿ ಡೆಫಿನೆಟ್ ಆಗಿ ಎಕ್ಸ್ ಸೊ ಎಕ್ಸ್ ಅನ್ನು ಹೊರಗೆ ತೆಗೆದುಕೊಂಡ ಮೇಲೆ ಎಕ್ಸ್ ಪ್ಲಸ್ ಎರಡು ಎಕ್ಸ್ ನಲ್ಲಿ ಎಕ್ಸ್ ಹೊರಗೆ ಬಂದಾಗ ಉಳಿದಿರುವುದು ಕೇವಲ ಎರಡು ಡೆಫಿನೆಟ್ ಆಗಿ ಇಲ್ಲಿ ಸಹ ನೀವು ಕಾಮನ್ ಅನ್ನು ತೆಗೆದುಕೋಬೇಕು ಏನಿದು ಕಾಮನ್ ಏನು ಕಾಮನ್ ಇಲ್ಲ ಅಂದಾಗ ಒಂದು ಅದು ಕಾಮನ್ ಸೊ ಮೈನಸ್ ಒಂದು ಚಿಹ್ನೆ ಮರಿಬೇಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಹೊರಗೆ ಬಂತು ಉಳಿದಿರುವುದು ಕೇವಲ ಎಕ್ಸ್ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದರ ಮಗ್ಗೆಯಲ್ಲಿ ಎರಡು ಯಾವಾಗ ಬರೋದು ಡೆಫಿನೆಟ್ ಆಗಿ ಎರಡರಿಂದ ಸೊ ನೋಡ್ಕೊಳ್ಳಿ ಎಕ್ಸ್ ಪ್ಲಸ್ ಟು ಎಕ್ಸ್ ಪ್ಲಸ್ ಟು ಸೇಮ್ ಇದೆಯಲ್ಲ ಹಿಂದಿನ ವಿಡಿಯೋದಲ್ಲಿ ಸಹ ಇದರ ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ ಸೊ ಈಕ್ವಲ್ ಟು ಎಕ್ಸ್ ಪ್ಲಸ್ ತ್ರೀ
एक्स माइनस थ्री ओपन ब्रैकेट नली एक्स प्लस टू इनर ब्रैकेट नली एक्स माइनस वन। ಅದರಿಂದ ಈ ಎಕ್ಸ್ ಪ್ಲಸ್ ಟು ಈಕ್ವಲ್ ಟು ಜೀರೋ ಅಥವಾ ಎಕ್ಸ್ ಮೈನಸ್ ಒನ್ ಈಕ್ವಲ್ ಟು ಜೀರೋ, ಏಕೆಂದರೆ ಇವು ಶೂನ್ಯತೆಗಳು. ಹಾಗಾದರೆ ಎಕ್ಸ್ ಈಕ್ವಲ್ ಟು ಪ್ಲಸ್ ಟು ನ ಆಚೆಗೆ ಕಳಿಸಿದರೆ ಇದು ಮೈನಸ್ ಟು, ಇಲ್ಲಿ ಮೈನಸ್ ಒನ್ ಆ ಬದಿಗೆ ಕಳಿಸಿದರೆ ಪ್ಲಸ್ ಒನ್. ಇದರರ್ಥ ಆ ಎರಡು ಶೂನ್ಯತೆಗಳು, ಅಂದರೆ ಎರಡು ಶೂನ್ಯತೆಗಳನ್ನು ಕಂಡಿಲ್ಲ ನಮಗೆ ಹೇಳಲಾಗಿತ್ತು. ಸೊ ಆ ಎರಡು ಶೂನ್ಯತೆಗಳು, ಆದ್ದರಿಂದ ಉಳಿದ ಎರಡು ಶೂನ್ಯತೆಗಳು ಈಕ್ವಲ್ ಟು ಮೈನಸ್ ಎರಡು ಹಾಗೂ ಪ್ಲಸ್ ಒಂದು. ಈತಲ್ಲ ಇವು ಕೊಟ್ಟಂತಹ ಬಹುಪದಕ್ಕೆ ಎರಡು ಶೂನ್ಯತೆಗಳು ಇರ್ತವೆ. ಸೊ ಸ್ವಲ್ಪ ಪ್ರಾಬ್ಲಮ್ ಲೆಂದಿ ಆಗಿದೆ, ಏಕೆಂದ್ರೆ ಇದು ಮೂರು ಅಂಕಗಳ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ವಿದ್ಯಾರ್ಥಿಗಳು. ಸೊ ಈ ರೀತಿ ಪ್ರಶ್ನೆ ಬರುವಂತಹ ತುಂಬಾ ಚಾನ್ಸಸ್ ಇವೆ. ಸೊ ನೀವೊಂದು ಕ್ವಶನ್ ಪದೇ ಪದೇ ಬಿಡಿಸಿ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ರೀತಿ ಈಗ ಒಂದು ಹೋಮ್ವರ್ಕ್ ಸಮ್ ಇದೆ ಆಗ್ತದೆ, ಆ ಹೋಮ್ವರ್ಕ್ ಸಮ್ ಅನ್ನ ನೀವು ನೋಡಿಕೊಂಡು ಅದನ್ನ ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಹೋಮ್ವರ್ಕ್ ಸಮ್ ಅಲ್ಲಿ ಕೊಟ್ಟಂತಹ ಒಂದು ಆ ಸಮಸ್ಯೆನ ನಾವು ಬಿಡಿಸಿಕೊಂಡು ನಿಮಗೆ ಡೌಟ್ ಅಂತಾನೆ ನೀವು ಕ್ಲಿಯರ್ ಮಾಡ್ಕೋಬಹುದು. ನೋಡಿ ವಿದ್ಯಾರ್ಥಿ, ನಿಮಗೆ ಕೊಟ್ಟಂತಹ ಹೋಮ್ವರ್ಕ್ ಒಂದು ಬಹುಪದಕ್ಕೆ ಎರಡು ಶೂನ್ಯತೆಗಳನ್ನು ನೀಡಿದಾಗ ಉಳಿದ ಶೂನ್ಯತೆಗಳನ್ನು ಕಂಡುಕೊಳ್ಳುವುದು. ಸಿಗಿ ಇವೆರಡು ಈ ಬಹುಪದಕ್ಕೆ ಶೂನ್ಯತೆಗಳು, ಇವೆರಡು ಶೂನ್ಯತೆಗಳಾಗಿದ್ದರೆ ಅದರ ಎಲ್ಲಾ ಶೂನ್ಯತೆಗಳು ಇಲ್ಲಿ ಎಕ್ಸ್ ರೇಸ್ ಟು ಫೋರ್. ಇದರ ಅರ್ಥ ಎರಡು ಶೂನ್ಯತೆಗಳು ಈಗಾಗಲೇ ನೀಡಲಾಗಿದೆ. ಎಕ್ಸ್ ರೇಸ್ ಟು ಫೋರ್ ಅಂದರೆ ಇನ್ನೂ ಎರಡು ಶೂನ್ಯತೆಗಳು ಈ ಒಂದು ಬಹುಪದಕ್ಕೆ ಹೊಂದಿದೆ, ನೀವು ಅದನ್ನ ಕಂಡುಕೋಬೇಕು. ಸೊ ನೀವು ಈ ಒಂದು ಪ್ರಶ್ನೆನ ಟ್ರೈ ಮಾಡಿ ನೋಡಿ. ನಿಮ್ಗೇನಾದ್ರೂ ಉತ್ತರದಲ್ಲಿ ಗೊಂದಲವಿದ್ದರೆ ಇಂದಿನ ವಿಡಿಯೋದಲ್ಲಿ ನಾವು ಇದೇ ಒಂದು ಸಮಸ್ಯೆನ ಇದು ಬರುವುದು. ಸೊ ಆವಾಗ ನೀವು ಎಲ್ಲಿ ತಪ್ಪು ಮಾಡಿದ್ರೆ ಅಥವಾ ನೀವು ಕರೆಕ್ಟ್ ಮಾಡಿದ್ರೆ ವೆರಿ ಗುಡ್, ನಿಮ್ಗೆ ಈ ಒಂದು ಸಮ್ ಬಂದ್ಬಿಡ್ತು ಅಂತ. ಸೊ ನಿಮ್ಮ ಮೂರು ಮಾರ್ಕ್ಸ್ ನಿಮ್ಮ ಪಾಕೆಟ್ ಮನಿ. ಸೊ ಮುಂದಿನ ವಿಡಿಯೋದಲ್ಲಿ ಇದೇ ಒಂದು ಸಮಸ್ಯೆನ ಬಿಡಿಸ್ಕೊಂಡು. ಸೊ ಚೆನ್ನಾಗಿ ಅಭ್ಯಾಸ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅದೇ ವಿಡಿಯೋನ ಲೈಕ್ ಮಾಡಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ನಿಮ್ಮ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಮತ್ತಷ್ಟು ಪಾಪ್ಯುಲರ್ ಆಗುವುದು, ಅಲ್ಲದೆ ಬಹಳಷ್ಟು ವಿದ್ಯಾರ್ಥಿಗಳು ಸಹ ಇದನ್ನು ವೀಕ್ಷಿಸುವರು. ಸೊ ನೀವು ವಿಡಿಯೋ ನೋಡಿದಾಗ ಆ ಲೈಕ್ ಬಟನ್ ಇದನ್ನ ಮರಿಬೇಕು. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯೇ ಬರುತ್ತೆ. ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.